ಜಯ ಸದಾನಂದ ಜಯ ನಿಜಾನಂದ ಜಯ ಚಿದಾನಂದ ಕೌಸಲ್ಯ ಕಂದ ರಾಮ ರಾಮ ರಾಮ. ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ನಲಿಯುವಳು. ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ಒಲಿಯುವಳು. ನಾಮ ಸಂಕೀರ್ತನ ವಿಧಿವಿಧಾನ ಪ್ರಕಾರ 57ನೇ ವರ್ಷದ ಈ ನಾಮ ಸಂಕೀರ್ತನ ಪೂಜಾ ವಿಧಾನ ಭಜನೆ ನಾಮ ಸಂಕೀರ್ತನೆ ಈ ವಿಶೇಷವನ್ನು ನಾಮ ಸಂಕೀರ್ತನೆ. ಈ ನಾಮ ಸಂಕೀರ್ತನೆ ಪೂಜೆಯು 7 ದಿನ ನಿರಂತರವಾದ 3 ದಿನ ಭಕ್ತಜನರು ಸೇರಿಸಿ ನಿರಂತರವಾದ ಆಚರಣೆ ಮಾಡಿ ಜ್ಞಾನತಃ ಅಜ್ಞಾನತಃ ಮಂಡರು ಮಂತ್ರರು ಸಂತರು ಅರ್ಪಣೆ ಮಾಡ್ತಾರೆ. ಯಾವ ಭಾವನೆ ವಿಧಾನ ನೈವೇದ್ಯ ಅಥವಾ ಮಂತ್ರತಂತ್ರಪೂರ್ವಕವಾಗಿ ತಂತ್ರಪೂರ್ವಕ ತಪ್ಪು ದೋಷ ಕ್ಷಣೆ ಮಾತು ಆಚರಣೆ ಮಾಡಿದ ವಿಧಾನ ಸಂಪೂರ್ಣ ಪುಣ್ಯ ಫಲ 3 ಬರ್ತಿನ ಭಕ್ತ ಜನಗಳಿಗೆ ಮಹಾಜನಗಳಿಗೆ ದೃಷ್ಟಿನಲ್ಲಿ ವಿಶೇಷವಾದ ಕುಟುಂಬ ಸಂಸಾರ ಪುಣ್ಯಫಲ ಪ್ರಾಪ್ತಿ ಅವರು ಅದೇ ಪ್ರಕಾರ 3 ಬರ್ತಿನ ಗುರುದೇವರ ಸನ್ನಿಧಾನದಲ್ಲಿ ಪ್ರತಿಯೊಂದು ಭಕ್ತಾದಿನ ಜನರ ಮನಸ್ಸು ಎನ್ನಿನ ವಿವೇಶಾತ್ಮರು ಅದೇ ಪ್ರಕಾರ ಭಕ್ತ ಜನಗಳ ಇಲ್ಲದವರ ಕುಟುಂಬದ ಸಂಸಾರದ ಬಹುದಂಜನ ಕಷ್ಟ ದಾರಿದ್ರ್ಯ ಸತ್ವರ ಶಾಲಸೋರ ಗರಕಟ ದುರ್ಗಿಡ ವಿಷಜಾರಿ ಮಾಂತ್ರಿಕ ಶಾಂತ ಕಡಿಮಾಡ ವೈಮಾಡ ಕರ್ಣೀಕೃತ ಮಂತ್ರತಂತ್ರ ಚೂರ್ಣ ಸ್ಮಾರಿ ಗ್ರಹದೋಷ ಗ್ರಹಾಚಾರ ದೋಷ ದೈವದೋಷ ದೃಷ್ಟಿದೋಷ ಘನದೋಷಾದಿ ನವಗ್ರಹ ದೋಷಾದಿ ಸಂಪೂರ್ಣ ವಾಸ್ತುದೋಷಾದಿ ನಿವೃತ್ತಿ ಮಾಡಲು ಮೂಲಬದ್ಧಿನ ಭಕ್ತ ಜನಗಳ ಇಲ್ಲದ ಕುಟುಂಬದಲ್ಲಿ ಸುಖ ಶಾಂತಿ ನಿಮಿತ್ಯಾದಿ ಪ್ರಾಪ್ತಿಯವರು ಪ್ರತಿಯೊಂದು ಈ ಸನ್ನಿಧಾನ ಬಗ್ಗೆ ಭಕ್ತಿಯಲ್ಲ ಅದರಲ್ಲಿ ಒಂದು ವ್ಯವಹಾರ ಶುಭ ಕಾರ್ಯವನ್ನು ವ್ಯಾಪಾರವನ್ನು ಬಿಸ್ನೆಸ್ ಅಥವಾ ನೌಕರಿ ವ್ಯವಸಾಯವನ್ನು ರೈತರಿಗೆ ಅಧ್ಯಯನ ನೌಕರಿ ವ್ಯವಸಾಯ ವ್ಯಾಪಾರ ವ್ಯವಹಾರ ಶೋಲಾಭಕ್ತಿ ಧನಧಾನ್ಯಾದಿ ಪ್ರಾಪ್ತಿಯ ಅವರು ಅದೇ ಪ್ರಕಾರ ಶ್ರೀರಾಮ ರಾಮಚಂದ್ರ ಕಾರಣ ಸಂಪೂರ್ಣ ಆಶೀರ್ವಾದ ಸದಾ ಸರ್ವದಾಗಿ ಕೇವಲ ಪ್ರಾರ್ಥನೆ ಮಾಡುವ ಅದೇ ಪ್ರಕಾರ ಪ್ರತಿಯೊಂದು ವ್ಯಕ್ತಿನ ಕುಟುಂಬಗಳು ಅಥವಾ ಜಾತಕಗಳು ಇಲ್ಲಂತಹ ಷಡ್ಷಾಟಿ ದೋಷ ಅವರು ನವಗ್ರಹ ದೋಷ ಅವರು ಷಷ್ಠ ಅಷ್ಟಮ ದ್ವಾದಶ ಈ 4 ಕೋಣೆ ಗ್ರಹದ ಸಂಪೂರ್ಣ ದೋಷ ದೂರ ಮಾಡಿ ಸರ್ವೇ ಉತ್ತಮೋತ್ತಮ ಆಯುರಾರೋಗ್ಯ ಇತ್ಯಾದಿ ಪ್ರಾಪ್ತಿಯ ಅವರು ಯೋಗೈದು ಕುಟುಂಬದ ಪ್ರತಿಯೊಂದು ಕುಳ್ಳಿಗಳ ಸಂಪೂರ್ಣ ವಿದ್ಯಾವೃತ್ತಿ ಉನ್ನತ ಶಿಕ್ಷಣ ಇತ್ಯಾದಿ ಪ್ರಾಪ್ತಿ ಆಶೀರ್ವಾದ ಪ್ರಾರ್ಥನೆ ಪ್ರಕಾರ ಈ ಕ್ಷೇತ್ರ ದುಂಬದು ಇಂದೇ ರೀತಿ ಸೇವೆ ಮಾಡ್ತಾರೆ 3 ಭಕ್ತ ಜನಕ್ಕೆ ಶಕ್ತಿ ಬುದ್ಧಿ ಆರೋಗ್ಯ ಭಾಗ್ಯಮಾನಗಳು ದೈವದೇವರು ನಾಗಬ್ರಹ್ಮನು ಗುರು ಹಿರಿಯರ ಮಾತಾ ಪಿತೃ ಶ್ರೀ ಚಾನಂದ ಗುರುದೇವರ ಶ್ರೀರಾಮಚಂದ್ರ ದೇವರ ಸಂಪೂರ್ಣ ಆಶೀರ್ವಾದ ಸದಾ ದೇವರ ಪ್ರಾರ್ಥನೆ ಮಾಡಿ ಶ್ರೀರಾಮಚಂದ್ರಕ್ಕೆ ಪ್ರಾರ್ಥನಾ ಮಂತ್ರ ಪುಷ್ಪಾಂಜಲಿ ಸಮರ್ಪಯಾಮಿ. ಹಾಗೆ ಹೋಗ್ಬಾರ್ದು ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ನಲಿಯುವಳು. ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ಒಲಿಯುವಳು. ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ ರಾಮ ರಾಮ ಪಟ್ಟಾಭಿರಾಮ
ಶ್ರೀರಾಮ ನಾಮ ಆನಂದಧಾಮ ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ನಲಿಯುವಳು ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ಒಲಿಯುವಳು ರಾಮ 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 ರಾಮನಾಮದ ದಿವ್ಯ ಮಹಿಮೆಯ ಆಂಜನೇಯನೋ ಬಲ್ಲ ಶ್ರೀರಾಮನಾಮದ ದಿವ್ಯ ಮಹಿಮೆಯ ಆಂಜನೇಯನೋ ಬಲ್ಲ ರಾಮನಾಮದ ದಿವ್ಯ ಶಕ್ತಿಯ ವಾಲ್ಮೀಕಿಯೂ ಬಲ್ಲ ರಾಮನಾಮವೋ ತರುವ ಭಾಗ್ಯವ ಗೌತಮ ಋಷಿಯೋ ಬಲ್ಲ ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ನಲಿಯುವಳು ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ಒಲಿಯುವಳು ರಾಮ ರಾಮ ಜಯ ರಾಜ ರಾಮ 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 ಜಯ ಸೀತಾರಾಮ ರಾಮ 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 ಪಟ್ಟಾಭಿರಾಮ ರಾಮ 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 ಶ್ರೀರಾಮ ನಾಮ ಆನಂದಧಾಮ ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ನಲಿಯುವಳು ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ಒಲಿಯುವಳು ರಾಮ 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 ಭರತನು ಬಾಳಲಿ ಯಾರೂ ಕಾಣದ ಆನಂದವನು ಕಂಡ ಭರತನು ಬಾಳಲಿ ಯಾರೂ ಕಾಣದ ಆನಂದವನು ಕಂಡ ಆ ದಶಕಂಠನ ಸೋದರನಂದು ಆ ದಶಕಂಠನ ಸೋದರನಂದು ಲಂಕಾಧಿಪತಿ ಆದ ದ್ವೇಷದ ನೆಪದಲ್ಲಿ ಸ್ಮರಿಸಿ ರಾಮನ ರಾವಣ ಮುಕುತಿಯ ಹೊಂದಿದ ರಾಮ ಎಂದರೆ ಒಮ್ಮೆ ಜಯಲಕ್ಷ್ಮಿಯು ನಲಿಯುವಳು